ಮಂಗಳವಾರ ಉಗ್ರರೊಂದಿಗೆ ಸೆಣಸಾಡಿ ವೀರ ಮರಣವನ್ನಪ್ಪಿದ ಕನ್ನಡದ ಮೇಜರ್ ಅಕ್ಷಯ್ ಕುಮಾರ್ ಪಾರ್ಥಿವ ಶರೀರದ ಅಂತ್ಯ ಸಂಸ್ಕಾರ ಇವತ್ತು ಬೆಂಗಳೂರಿನ ಹೆಬ್ಬಾಳದ ರುದ್ರಭೂಮಿಯಲ್ಲಿ ನೆರವೇರಿತು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ವೀರ ಯೋಧನ ಅಂತಿಮ ನಡೆಯಿತು. ಆ ದೃಶ್ಯಗಳು ಇಲ್ಲಿದೆ ನೋಡಿ. ಮಧ್ಯಾಹ್ನ 12 ಗಂಟೆಗೆ ಜಮ್ಮುವಿನಿಂದ ನೇರ ಬೆಂಗಳೂರು ವಾಯುನೆಲೆಗೆ ಸೇನಾ ವಿಮಾನದಲ್ಲಿ ಬಂದ ಮೇಜರ್ ಅಕ್ಷಯ್ ಪಾರ್ಥಿವ ಶರೀರಕ್ಕೆ ಸೇನೆಯ ಅಂತಿಮ ನಮನವನ್ನು ಸಲ್ಲಿಸಲಾಯಿತು. ಸೇನೆಯ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮೇಜರ್ ಅಕ್ಷಯ್ ಪಾರ್ಥಿವ ಶರೀರಕ್ಕೆ ಸಕಲ ಮಿಲಿಟರಿ ಗೌರವಗಳನ್ನು ಸಲ್ಲಿಸಲಾಯಿತು. ಈ ವೇಳೆ ಸರ್ಕಾರದ ಪ್ರತಿನಿಧಿಯಾಗಿ ಸಚಿವ ಟಿಪಿ ಜೈಚಂದ್ರ ಕೂಡ ನಮನ ಸಲ್ಲಿಸಿದರು. ಜಮ್ಮು ಬಳಿಕ ಮಿಲಿಟರಿ ವಾಹನದಲ್ಲಿ ಯಲಹಂಕದ ಜೇಡೆ ಗಾರ್ಡನ್ನಲ್ಲಿರುವ ಅಕ್ಷಯ್ ನಿವಾಸಕ್ಕೆ ಮೆರವಣಿಗೆಯಲ್ಲಿ ಪಾರ್ಥಿವ ಶರೀರವನ್ನು ತಂದು ಅಲ್ಲಿ ಕುಟುಂಬಸ್ಥರು ಮತ್ತು ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಇಡಲಾಯಿತು. ನಂತರ ಇಲ್ಲಿಂದ ಹೊರಟಿತ್ತು ಹೆಬ್ಬಾಳ ರುದ್ರಭೂಮಿಗೆ. ಹೆಬ್ಬಾಳ ರುದ್ರಭೂಮಿಯಲ್ಲಿ ಸರ್ಕಾರದ ಪರವಾಗಿ ಸಕಲ ಗೌರವಗಳನ್ನು ಸಲ್ಲಿಸಲಾಯಿತು. ಅವರು ದೇಶಕ್ಕೋಸ್ಕರ, ದೇಶದ ಸುಭದ್ರತೆಗೋಸ್ಕರ ವೀರ ಮರಣವನ್ನು ಅರ್ಪಿರ್ತಕ್ಕಂಥವ್ರಿಗೆ ಅವ್ರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ, ಅವರ ಚಿಕ್ಕ ಮಗಳು, ಅವರ ಪತ್ನಿಯನ್ನಾಗಲಿರ್ತಕ್ಕಂಥದ್ದು ಮತ್ತು ಇಡೀ ದೊಡ್ಡದ ಸಂಸಾರದ ಕುಟುಂಬವನ್ನೇ ಆಗಲಿರ್ತಕ್ಕಂಥವ್ರಿಗೆ ಆ ನೋವನ್ನು ಭರಿಸೋದಕ್ಕೆ ಯಾರಿದ್ದಲ್ಲೂ ಸಾಧ್ಯ ಇಲ್ಲ. ಅವರ ನೋವನ್ನು ಭರಿಸುವಂಥ ಶಕ್ತಿಯನ್ನು ಪರಮಾತ್ಮ ದಯಪಾಲಿಸಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಅವರ ಆತ್ಮಕ್ಕೆ ಶಾಂತಿಯನ್ನು ದೊರಕಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ,
ಅವರು ಮೃತರ ಕುಟುಂಬಕ್ಕೆ ಸರ್ಕಾರದಿಂದ ನಾವು 25 ಲಕ್ಷ ರೂಪಾಯಿನ ನಾವು ಹಣವನ್ನು ಕೂಡ ಇವತ್ತು ನೀಡ್ತಾ ಇದ್ದೀವಿ. ಮತ್ತು ಇನ್ಯಾವುದೇ ರೀತಿಯಾದಂಥ ಅವರ ಹೆಸರು ಉಳಿತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡೋದಕ್ಕೆ ಸರ್ಕಾರ ಬದ್ಧವಾಗಿದೆ. ಇದೇ ವೇಳೆ ಸಚಿವರ ಜೊತೆ ಬೆಂಗಳೂರು ಮೇಯರ್ ಪದ್ಮಾವತಿ ಕೂಡ ಅಂತಿಮ ನಮನ ಸಲ್ಲಿಸಿದರು. ಅಕ್ಷಯ್ ಕುಟುಂಬಕ್ಕೆ ಬಿಬಿಎಂಪಿ ವತಿಯಿಂದ 10 ಲಕ್ಷ ಪರಿಹಾರಧನ ಮತ್ತು ಮೇಜರ್ ಅಕ್ಷಯ್ ಹೆಸರನ್ನ ಬೆಂಗಳೂರಿನ ಒಂದು ಫ್ಲೈಓವರ್ಗೆ ಇಡೋ ಭರವಸೆಯನ್ನ ನೀಡಿದರು. ಅಕ್ಷಯ್ ಗಿರೀಶ್ ಕುಮಾರ್ ಅವರು ಇಡೀ ವಂಶ, ತಂದೆ ತಾತ ಅವರು ಎಲ್ಲರೂ ಕೂಡ ಇಡೀ ವಂಶ ಅವರು ಭಾರತ ದೇಶದ ನಮ್ಮ ಸೈನ್ಯದಲ್ಲಿ ಬಹಳಷ್ಟು ಸೇವೆಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಮತ್ತು ಅವ್ರ ತಾತ ಕೂಡ ಈಗ ರಿಟೈರ್ಡ್ ಆಗಿ 36 ವರ್ಷಗಳ ಕಾಲ ಕಳೆದಿದೆ. ನಾವು ಕೂಡ ಅವ್ರು ಕಳ್ಕೊಂಡಿರ್ತಕ್ಕಂಥದ್ದಿಗೆ ನಾವು ಯಾವುದೇ ಒಂದು ರೀತಿಯ ಪರಿಹಾರ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೂ ಕೂಡ ನಾವು ಬೆಂಗಳೂರು ಮಹಾನಗರ ಪಾಲಿಕೆಯಿಂದ 10 ಲಕ್ಷ ರೂಗಳನ್ನು ಮಗುವಿನ ಹೆಸರಿನಲ್ಲಿ ಒಂದು FD ಮಾಡಿ ಮಗುವಿಗೆ ಕೊಡುವಂಥದ್ದು ಒಂದು ವ್ಯವಸ್ಥೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೇನೆ. ಜೊತೆಯಲ್ಲಿ ಇದನ್ನು ರಾಜ್ಯ ಸರ್ಕಾರದಿಂದ ಬೆಂಗಳೂರು ಮಹಾನಗರದಲ್ಲಿ ಅನೇಕ ಯೋಜನೆಗಳು ನಡೀತಾ ಇದೆ. ಯಾವುದಾದ್ರು ಒಂದು ಉತ್ತಮವಾದ ಒಂದು ಮೇಲ್ಸೇತುವೆಗೆ ಮೇಜರ್ ಅಕ್ಷಯ್ ಕುಮಾರ್ ಫ್ಲೈಓವರ್ ಅಂತೇಳಿ ಹೆಸರಿಡಬೇಕು ಅಂತೇಳಿ ನಾನು ಮನಸ್ಸು ಮಾಡ್ಕೊಂಡಿದ್ದೇನೆ. ಹಾಗಾಗಿ ಅದನ್ನು ಕೂಡ ಸನ್ಮಾನ್ಯ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡ್ಬಂದು ಅದನ್ನು ಕೂಡ ಮಾಡ್ತೇನೆ. ನಂತರ ಎಲ್ಲ ವಿಧಿ ವಿಧಾನಗಳ ಪೂರೈಕೆ ಬಳಿಕ ಹೆಬ್ಬಾಳ ಚಿತಾಗಾರದಲ್ಲಿ ಚಿತೆಗೆ ಅಗ್ನಿ ಸ್ಪರ್ಶ ಕಾರ್ಯ ನಡೆದು ಕುಶಲ ತೋಪುಗಳನ್ನು ಹಾರಿಸಲಾಯಿತು. ಎಲ್ಲರ ಮನ ಕಲಕಿದ ದೃಶ್ಯ ಅಂದ್ರೆ ಈ ಕಂದಮ್ಮನದ್ದು. ಕಂಡ್ರಿ ತನ್ನಪ್ಪ ಇನ್ನು ತನಗೆ ಸಿಗೋದಿಲ್ಲ ಅನ್ನೋ ಸಣ್ಣ ಅರಿವು ಕೂಡ ಈ ಕಂದಮ್ಮನಿಗಿಲ್ಲ. ಆದ್ರೆ ತನಗೆ ಅರಿವಿಲ್ಲದಂತೆ ತನ್ನಪ್ಪನಿಗೆ ಅಂತಿಮ ಟಾಟಾ ಹೇಳಿದಂತಿದೆ ಈ ದೃಶ್ಯ. ರಕ್ಷಣೆಗೆ ನಿಂತು ವೀರ ಮರಣವನ್ನಪ್ಪಿದ ಹೆಮ್ಮೆಯ ಕನ್ನಡಿಗ ಮೇಜರ್ ಅಕ್ಷಯ್ ಕುಮಾರ್ ಅವರಿಗೆ ಸಲಾಂ. ಅವರ ಕುಟುಂಬಕ್ಕೆ ಅಕ್ಷಯ್ರನ್ನ ಕಳೆದುಕೊಂಡಿರೋ ನೋವನ್ನ ಭರಿಸೋ ಶಕ್ತಿಯನ್ನ ಆ ಭಗವಂತ ನೀಡಲಿ ಅಂತ ಹೇಳ್ತಾ ಇವತ್ತಿನ ಜನಶ್ರೀ ಫೋಕಸ್ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.